ಜೆ ಸದಾಶಿವ ಆಯೋಗದ ವರದಿಯನ್ನ ತಿರಸ್ಕರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು. ಮುಂಡರ್ಗಿ ತಹಶೀಲ್ದಾರ್ ಆಶಪ್ಪ ಪೂಜಾರಿ ಅವರ ಮುಖಾಂತರ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಗೆ ಮನವಿ ಸಲ್ಲಿಸಿದರು. ಕರ್ನಾಟಕ ಮೀಸಲಾತಿ ಸಂರಕ್ಷಣಾ ಒಕ್ಕೂಟ ಮುಂಡರ್ಗಿ ತಾಲೂಕು ಘಟಕದ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಗದಗ ಹಾಗೂ ಮುಂಡರ್ಗಿ ತಾಲೂಕಿನ ಲಂಬಾಣಿ, ಬೋವಿ, ಕೊರಮ, ಕೊರಚ ಮತ್ತು ಇತರೆ 99 ಪರಿಶಿಷ್ಟ ಜಾತಿಗಳ ಸಮುದಾಯದವರು ಪಾಲ್ಗೊಂಡಿದ್ದರು. ಆಯೋಗವು 2005 2011 ಯಾವುದೇ ವಾಸ್ತವಿಕ ಸಮೀಕ್ಷೆ ಮಾಡದೆ ಕೇವಲ 8 ತಿಂಗಳಲ್ಲಿ ಆಯೋಗ ವರದಿ ಸಿದ್ಧಪಡಿಸಿರುವುದು ವಿಪರ್ಯಾಸ. ಕಾರಣ ಸದ್ರಿ ಆಯೋಗದ 95 ಪ್ರಶ್ನಾವಳಿ ನಮೂನೆ ಸಿದ್ಧಪಡಿಸಿಕೊಂಡು ಇದನ್ನ ಕೇವಲ ಪಟಭದ್ರ ಹಿತಾಸಕ್ತಿ ಹೊಂದಿರುವ ಜನರಿಂದ ಮತ್ತು ಕೇವಲ ರಾಜಕಾರಣಿಗಳ ಒತ್ತಡದಿಂದ ವರದಿಯನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ. ಪರಿಶಿಷ್ಟ ಜಾತಿಯಲ್ಲಿ 101 ಪಂಗಡಗಳಿವೆ. ಅದರಲ್ಲಿ ಸ್ಪರ್ಶ ಸಮುದಾಯದವರು ಮತ್ತು ಅಸ್ಪರ್ಶ ಸಮುದಾಯದವರು ಮತ್ತು ಸಣ್ಣ ಜನಸಂಖ್ಯೆ ಹೊಂದಿರುವ ಸಮುದಾಯವೆಂದು ವರ್ಗೀಕರಣ ಮಾಡಿ ಮೀಸಲಾತಿಯಲ್ಲಿ 11% ಮತ್ತು ಶೇಕಡ 6% ಮತ್ತು ಎಡಗೈ ಸಮುದಾಯದವರಿಗೆ ಶೇಕಡ 5% ಮೀಸಲಾತಿ ಬಲಗೈ ಸಮುದಾಯದವರಿಗೆ ನೀಡಲಾಗಿದೆ. ಮೀಸಲಾತಿ ಹಾಗೂ ಸ್ಪರ್ಶ ಸಮುದಾಯದ ಲಂಬಾಣಿ, ಬೋವಿ, ಕೊರಮ, ಕೊರಚ ಮತ್ತು ಇತರೆ 99 ಪರಿಶಿಷ್ಟ ಜಾತಿಗಳ ಸಮುದಾಯದವರು ಶೇಕಡ 3% ಮೀಸಲಾತಿ ಮತ್ತು ಇತರೆ ಸಣ್ಣ ಸಂಖ್ಯೆ ಇರುವ ಸಮುದಾಯದವರಿಗೆ ಶೇಕಡ 1% ಮೀಸಲಾತಿ ವರ್ಗೀಕರಿಸಲಾಗಿದೆ. ಪರಿಶಿಷ್ಟ ಜಾತಿ ಸಮುದಾಯದವರಿಗೆ ಮೀಸಲಾತಿ ಪ್ರಮಾಣವನ್ನು ಶೇಕಡ 15% ಬದಲಾಗಿ 21% ಪ್ರಮಾಣ ಹೆಚ್ಚಿಸಬೇಕೆಂದು ಹೇಳಲಾಗಿದೆ. ಸದಾಶಿವ ಆಯೋಗದವರು ವರದಿಯನ್ನು ಸಲ್ಲಿಸಿದ್ದು ಅದು ಅವೈಜ್ಞಾನಿಕವಾಗಿದೆ, ವಾಸ್ತವಕ್ಕೆ ದೂರವಾಗಿದೆ. ಇದರಿಂದ ಕೆಲವು 99 ಜಾತಿಗಳು 2 ಜಾತಿಗಳ ಸಮುದಾಯಗಳನ್ನು ಹೊರತುಪಡಿಸಿದರೆ ಉಳಿದ 99 ಜಾತಿಗಳಿಗೆ ಇದರಿಂದ ಅನ್ಯಾಯ ಆಗ್ತಾ ಇದೆ. ಆದ್ದರಿಂದ ಇದನ್ನು ಯಾವುದೇ ಕಾಲಕ್ಕೂ ಇದನ್ನು ಸರ್ಕಾರ ಜಾರಿಗೊಳಿಸಬಾರ್ದು. ಇದನ್ನು ರದ್ದುಗೊಳಿಸಿ ಈ ಆಯೋಗನೂ ಕೂಡ ರದ್ದುಗೊಳಿಸಬೇಕಂತ ತಿಳ್ಕೊಂಡ್ಬಿಟ್ಟು ನಾನು ಎಲ್ಲರ ಪರವಾಗಿ ನಾನು ವಿನಂತಿಯನ್ನು ಸರ್ಕಾರಕ್ಕೆ ಮಾಡ್ಕೋತಾ ಇದ್ದೇನೆ. ಬಹುಶಃ ನಮ್ಮ ಪರಿಸ್ಥಿತಿಯನ್ನು ಅವರು ಸರಿಯಾದ ರೀತಿಯಲ್ಲಿ ಸಮೀಕ್ಷೆ ಮಾಡದೆ, ಅಧ್ಯಯನ ಮಾಡದೆ, ಯಾರಿಗೂ ಭೇಟಿಯಾಗಲಾರ್ದೇ ಕೆಲವೇ ಕೆಲವು ಜನರಿಗೆ ಭೇಟಿಯಾಗಿ ಕೆಲವೇ ಅಧಿಕಾರಿಗಳಿಂದ ಮಾಹಿತಿಗಳನ್ನು ಪಡೆದುಕೊಂಡು ಒತ್ತಡದ ಮೂಲಕ ಇವರು ವರದಿಯನ್ನು ಸಿದ್ಧಪಡಿಸಿಕೊಂಡು ಸರ್ಕಾರಕ್ಕೆ ಸಲ್ಲಿಸಿರುವಂಥದ್ದು ತುಂಬ ಅವೈಜ್ಞಾನಿಕವಾಗಿದೆ. ಆದ್ದರಿಂದ ಪುನಃ ಇದನ್ನೇ ವರದಿಯನ್ನು ರದ್ದು ಮಾಡಿ ಸರ್ಕಾರಕ್ಕೆ ಮತ್ತೆ ನಾವು ಒತ್ತಾಯ ಮಾಡಲಿಕ್ಕೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಖಂಡಿತವಾಗಲೂ ನಿಮ್ಮ ಮುಂದುವರಿಸಿಕೊಂಡು ಹೋಗ್ತೀವಿ ಅಂತ ಕಮಿಟಿ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು. ಬ್ಯೂರೋ ರಿಪೋರ್ಟ್, ಭಾರತ್ ವೈಭವ್ ನ್ಯೂಸ್, ಮುಂಡರ್ಗಿ. Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 94826333.